ಸುಂದರವಾಗಿ ನಿಲ್ಲಿಸಿದಲ್ಲ ಈ ವನವನ್ನು. ಹಿಂದಿನ ಇತಿಹಾಸದ ರಾಜ್ಯ ಮಹಾರಾಜಗಳ ಚಿತ್ರವು ಎಷ್ಟು ಚೆನ್ನಾಗಿವೆ. ಈ ಚಿತ್ರ ನಿರ್ಮಿಸಿದ ಆ ಕಲೆಗಾರ ಎಂಥ ಚತುರ. ಈ ವನ ದೇವತೆ ನೋಡ್ತಾ ನಿಂತ್ರೆ ನನಗೂ ಈ ವನ ದೇವತೆ ಜೊತೆ ಹಾಡಿ ನಲಿವಿಗೆಂಬ ಆಸೆ ಆಗ್ತಾ ಇದೆ. ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಕಿ ನರಳಿ ನರಳಿ ಬಳಿಗೆ ಬಂದಿರುವೆ. ಸೌಂದರ್ಯದ ಶೃಂಗಾರದ ಸೊಬಗು ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ ಈ ಪುಷ್ಪದ ಮಕರಂದವನ್ನು ಹೀರಲು ನಾಡಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಬಲು ಉತ್ಸಾಹನಾಗಿದ್ದೇನೆ. ಈ ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುದ್ದಿಕ್ಕಿ ಅದರ ಅಮೃತ ಸರಿಯುವುದೇ ನನ್ನ ಆಸೆ. ಓಹೋ, ಇವಳು ಮಹಾಲಕ್ಷ್ಮಿ. ಲಕ್ಷ್ಮಿಯವರೇ, ಯಾರವರು? ಹೆದರಬೇಡ, ನಾನು ನಿಮ್ಮ ಅಣ್ಣನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ನೀವೇಗೆ ಇಲ್ಲಿಗೆ ಬಂದಿದ್ದೀರಾ? ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಅರಗಿಲಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ, ಅದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದೇ ನಾನು ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ನಾವಿನ್ನು ಹೊರಟು ಹೋಗ್ಬಹುದು. ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಲು ಇಲ್ಲಿಗೆ ಬಂದಿರುವೆ. ಏನು ಮೂರ್ಖ? ನಾನ್ ಯಾರು? ಕೋಟ್ಯಾಧೀಶರ ಎಂಎಲ್ಎ ವೀರೇಗೌಡನ ತಂಗಿ ಇದ್ದೇನೆ. ಆಫ್ಟರ್ ಆಲ್ ಕೇವಲ ನೀನೊಬ್ಬ ರೌಡಿ, ನೀನು ನನಗೆ ತಾಳಿ ಕಟ್ತೀಯಾ? ನಿನಗೆಲ್ಲೋ ಭ್ರಮೆ ಹಿಡಿದಿರಬೇಕು. ಭ್ರಮೆ? ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿ ಮಾಡುವ ಈ ಕಲಾ ಬ್ರಹ್ಮನಿಗೆ ಭ್ರಮೆ? ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಆ ಹೆಣ್ಣಲ್ಲೇ ವೀರನಗೌಡನ ತಂಗಿಯೇ ಆಗಿರಬಹುದು. ಆದರೆ ನನ್ನ ಕಾಮ ತುಂಬಿದ ಪ್ರೇಮದ ಕಟ್ಟಳೆಯ ಕಾಯಕ್ಕೆ ಯಾವುದು ಸಮಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿ ಎಂದು ಒಪ್ಪಿಬಿಡು. ಕಟ್ಟುವೆ ಈ ನಿನ್ನ ಕೊರಳಿಗೆ ತಾಳಿ. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಯಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್,
ನಾನು ಕಟ್ಟುವ ಈ ತಾಳಿ 7 ಅಗ್ಗಕ್ಕೆ ಸಮಾನವೇ. ಮಧುರ ಭಾವನೆಗಳಿಲ್ಲದ ಮದುವೆ ಮಧುರಕ್ಕೆ ಸಮಾನವೇ. ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಂದು ಬಿಡು. ಈ ಭ್ರಮೆಯೆಂಬ ನಿದ್ರೆಯಿಂದ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂಡನನ್ನು ಕೈ ಹಿಡಿದು ನನ್ನ ಹೃದಯದಂಗಳದಿ ಯುಕ್ತಿ ನೀನಾಗುವ. ನನ್ನ ಮನದ ದೇವತೆ ನೀನು. ದೂರ ಸರದಿಂತು ಮಾತನಾಡೋ ದುರಾತ್ಮ. ಹೆಣ್ಣೊಂದು ಭೋಗದ ವಸ್ತು ಅಂತ ತಿಳಿದುಕೊಂಡಿವ್ಯಾ? ಇದೇ ಹೆಣ್ಣು ನಿನ್ನ ಕೊರಳು ಕೊಯ್ಯುವ ದುರ್ಗಿ ಅಂತಲೇ ಎಚ್ಚರವಿರಲಿ. ಎಚ್ಚರ ಅದು ನನಗೆ ಎಚ್ಚರ. ಏ ಉಚ್ಚೆಣ್ಣೆ ಕೇಳಿಲ್ಲ, ಆ ನಿನ್ನ ದುರ್ಗಾಶಕ್ತಿಯ ಕಥೆಯನ್ನು ಸುರಸುಂದರಾಮನಂತ ತನ್ನ ಗಂಡ ತನ್ನೆದುರಿಗಿದ್ದರು ಮರೆ ಬಾಚಿ ತನ್ನ ಸುಖ ಪಡೆದುಕೊಂಡ ಆಧಾರದ ಹೆಣ್ಣುಗಳಿಲ್ಲ ಇಲ್ಲ ಸಮಾಜದಲ್ಲಿ. ಮದುವೆಯ ಮುಂಚೆ ಗರ್ಭ ಧರಿಸಿಕೊಂಡು ನಾನೇ ಮಹಾಗರತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಇಲ್ಲ ಸಮಾಜದಲ್ಲಿ. ಈಗ ನನ್ನ ಮಾತನ್ನು ಕೇಳು. ಈಗ ನನ್ನ ಮಾತು ಕೇಳದಿದ್ದರೆ ನಿನ್ನನ್ನು ಶೀಲಗೆಟ್ಟ ಎನ್ನೆಂದು ನಿನ್ನದೇ ಆದ ಹೊಸ ಚರಿತ್ರೆಯನ್ನು ಬರೆದು ಬಿಸಾಕುವ ಈ ನಿನ್ನ ಹಾಳು ಸಮಾಜದಲ್ಲಿ. ಇದು ನಿನ್ನ ಕೊನೆ ನಿರ್ಧಾರವೇ? ನಿರ್ಧಾರವೆಂದು ಕೇಳ್ತೀಯಲ್ಲೇ ಲಕ್ಷ್ಮಿ. ಎಂದು ನಿನ್ನ ತಂದೆ ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ MD ಆಗಿ ಸೇರಿದ್ದೇನು. ಅವಾಗಲೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ದಿನನಿತ್ಯ ನೆನಪಿಸಿಕೊಳ್ಳುವೆ. ಇದನ್ನು ಕಿತ್ತೆಸಬೇಡ ಪ್ಲೀಸ್. ಒಂದು ವೇಳೆ ಅದನ್ನು ಕಿತ್ತಿ ಎಸೆದುಕೊಂಡರೆ ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಶೀಲವನ್ನು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ. ನಿನ್ನ ಈ ಕಠೋರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಪವಿತ್ರವಾದ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳಕ್ಕೆ ನಾನೇನು ಕಷ್ಟಗೊಳ್ಳದೆ ಹುಟ್ಟಿದ ಹೆಣ್ಣಲ್ಲ. ಇಡೀ ನಾಡನ್ನೇ ಆಳುವ ದೊರೆ ಮಗಳಿದ್ದೇನೆ. ನಾನು ಗಂಡಸಾಗಿ ಮುಂದಕ್ಕೆ. ಏ ಲಕ್ಷ್ಮಿ, ನನ್ನ ಗಂಡಸನಕ್ಕೆ ಸವಾಲೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋರಣಿಗೆ ಸವಾಲೆಂದರೆ ಪಂಚಪ್ರಾಣ. ಪ್ರೇಮದ ಗಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚುವ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭಧಾರಣ ಮಾಡುವ ಈ ವೀರಾದಿ ವೀರನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸೆರಗು ಎಳೆದ ದುಶ್ಯಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರನಿಗೆ ನಿನ್ನ ಶೀಲಕ್ಕೆಂದರೆ ಬಾರ. ಲೇ ಕುಲಕಂಟಕ ಮನೋಹರ, ಮೊದಲು ಕೈ ಬಿಡು ನಿರಪರಾಧಿ ಹೆಣ್ಣನ್ನು. ಲೇ ಮನೋಹರ,
ಬಂದಿರುವ ನೀನ್ಯಾವನು ಒಲೆ? ಭಾರತದ ಆರ್ಯ ನಾರ್ಯರ ಗರತಿತನಕ್ಕೆ ಧಕ್ಕೆ ಮಾಡುವವರ ಕಣ್ಣು ಗೆಲ್ಲುವ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಛತ್ರಪತಿ ಶಿವಾಜಿ ಅಂತ ವೀರರಂತೆ ಹೆಸರು ಮಾಡಬೇಕೆಂದು ಬಂದ ಈ ಗಾನ ಶ್ರೀ ಗಾಂಗೇರ್ ಗಾನದ ಶೂರ. ಏ ವೀರ, ಸತ್ತು ಹೋದವರ ಹೆಸರು ಹೇಳಿ ತೆಗೆದಿರಿಸಿಕೊಳ್ಳಬೇಡ ಈ ನಿನ್ನ ಹಿರಿಮೆಯನ್ನು. ಶೂರ ನಾನೆಂದು ಹೇಳಿ ನನ್ನೆದುರಿಗೆ ಎದೆ ತಟ್ಟಿ ನಿಂತವರನ್ನು ಎಂದು ಕೈಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಇವರನ್ನು ಕೈಬಿಟ್ಟು ಹೋಗಿಬಿಡು ಇಲ್ಲಿಂದ. ನಿನ್ನಂತ ಕಥನದ ಹುಡುಗಿ ಹೆದರಿ ಈ ಹುಡುಗಿಯನ್ನು ನಿನ್ನ ಕೈಗಪ್ಪಿಸಿ ಹೋಗಲು ನಾನೇನು ಹೇಳಿಯಲ್ಲ. ಹೆಣ್ಣೆಂದರೇನು ಬಜಾರದಲ್ಲಿ ಸಿಗುವ ಹಣ್ಣೆಂದು ತಿಳಿದೆನಲೇ ನಾಯಕ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟ, ಹಳದಿ ಕೇಸರಿಯ ಸಂಕೇತ, ಅರಿಶಿನ ಕುಂಕುಮ ಈ ಗರತಿಯರ ಸಂಕೇತ. ಬಾವುಟ ಮುಟ್ಟಿದ್ರೇನೆ ನಾವು ಸುಮ್ಮನೆ ಬಿಡೋದಿಲ್ಲ. ಅಂಥದರಲ್ಲಿ ನಿಜವಾದ ಇವಳನ್ನು ನೀ ಮುಟ್ಟಿ ಅಂದ ಮೇಲೆ ನಿನ್ನನ್ನು ಈಗಲೇ ಇದೇ ಕೊಡಲಿಯಿಂದ ಗಜಗಜನ್ನು ಕಡಿದು ಹಾಕಿ ಬಿಡುವೆ. ಬಾರದೆ ಕಂಡ ಸಾಗಿ ಇವಳನ್ನು ಮುಟ್ಟಲು. ಬೇಡ ಬೀರ, ಬೇಡ. ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನ ಜೊತೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ. ನೀನು ಸೇರಿಟ್ಟ ಸರ್ಪವಾದರೆ ನಾನು ಕರಿಬಿಚ್ಚಿದ ಗರುಡ. ನೀನು ಇದೇ ರೀತಿ ಎಗರಾಡಿದರೆ ನಿನ್ನನ್ನು ಕಾಲಲ್ಲಿ ಹಾಕಿ ತುಳಿದು ತುಳಿದು ಗೊತ್ತುವ ಕಾಡದ ಕೂಳಿ ಇದ್ದಾನೆ. ಕೂಲಿ? ಹಸು ಹಾಲು ಕುಡಿದವರೆಲ್ಲ ಗೂಳಿ ಆಗಲು ಆಗುವುದಿಲ್ಲ. ಇದೊಂದು ಸಮಯ ಹೋಗಲಿ, ಮುಂದೆ ನೋಡ್ತಾ ಇರು. ಈ ಚದುರಂಗದಾಟದಲ್ಲಿ ನಿನ್ನ ಗೂಳಿ ಹೇಗೆ ತಿರುಗುತ್ತದೆ ಎಂದು ಬಾರ್ತೇನೆ. ಹೋಗಲೇ ಹೋಗು. ನಿನ್ನಂತವರಿಗೆ ಎಂದು ಎದರ ಹೇಳಿಯಲ್ಲ ಈ ವೀರ. ಯಾರಮ್ಮ ನೀನು? ಒಂಟಿಯಾಗಿ ಈ ಜಗದಲ್ಲಿ ಬರಬಾರದು. ಹೋಗಿ ಬಿಡು ಆ ನಿಮ್ಮ ಮನೆ ಕಡೆಗೆ. ನಾನು ಎಮ್ಮೆಲೆ ವಿರಿಗೌಡನ ತಂಗಿ ಇದ್ದೀನಿ ನೋಡಿ. ಸರಿಯಾದ ಸಮಯಕ್ಕೆ ಬಂದು ಆ ಕಾವಗಳಿಂದ ನನ್ನ ಪಾರು ಮಾಡಿದ್ದೀರಾ. ನಿಮಗೆ ಶರಣು ಶರಣಾರ್ಥಿಗಳು. ಓಹೋ, ಇರ್ಲಿ. ಪಂಜರದೊಳಗಿಟ್ಟು ಸಾಕಿದ ನಿಮಗೆ ಈ ಪರಿಸ್ಥಿತಿ. ನಿಲಿಬೀರ, ಈ ನಿಮ್ಮ ಧೈರ್ಯ, ಈ ನಿಮ್ಮ ಶೂರತನ ನೋಡ್ತಾ ಇದ್ವಿ. ನೀವು ನನಗೆ ತಾಳಿ ಕಟ್ಟಿ ನನ್ನ ಗಂಡನಾಗಬೇಕೆಂಬುದು ಆಸೆ. ನೋಡಿ, ನಿಮಗೆ ಕಾಲಿಗೆ ಬಿದ್ದು ಬೇಡಿಕೊಳ್ಳು. ಚೇಚೆ, ಎದ್ದೇಳಮ್ಮ. ಎಂತಹ ಮಾತು ನಿನ್ನದು? ಎಂತ ಮಾತು ನಿನ್ನದು? ನಿನ್ನ ಅಣ್ಣ ಮೊದಲೇ ನನ್ನ ಕಡುವೈರಿ. ಅದಲ್ಲದೆ ನೀವು ಕಲಿತವರು, ನಾನು ಶಾಲೆ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿಮಗೂ ಎಲ್ಲಿಯ ಹೊಂದಾಣಿಕೆ? ಹಿಂತೆಗೆದುಕೊಳ್ಳಿ ಆ ನಿಮ್ಮ ಮಾತನ್ನು. ಚೇಚಿ, ಹಾಗೆ ಮಾತಾಡ್ಬೇಡಿ. ಪ್ರೀತಿ ಸ್ವರದಲ್ಲಿ ಈ ಶಬ್ದ ಯಾವುದು ಬರೋದಿಲ್ಲ. ನೋಡಿ, ನಾನು ಕಲಿತಿದ್ದರೇನು, ಶ್ರೀಮಂತರ ತಂಗಿ ಆದರೇನು. ನೋಡಿ, ಸದಾ ನಿಮ್ಮ ಹೆಸರಿಗೆ ನಾನು ಹೆಸರಾಗಿ ಇರ್ತೀನಿ. ಈ ನಿಮ್ಮ ಕುರಿಗಳನ್ನು ಕಾಯಿ ಇಂದ ಹೆಸರನ್ನು ತರುತ್ತೇನೆ. ದಯವಿಟ್ಟು ನೀವು ಮಾತ್ರ ನನ್ನ ಕೈ ಬಿಡಬೇಡಿ. ಅಯ್ಯೋ ಶಿವ ಶಿವ, ಆನಿ ಪ್ರಮಾಣನು ಮಾಡೇ ಬಿಟ್ಟೆಯ. ಏ ತಂದೆ ಕೂಡಲೇಶ, ಈ ವಿಷಯವನ್ನು ನಮ್ಮ ಅಣ್ಣನಿಗೆ ಹೇಗೆ ಹೇಳೋದು? ಇದು ಒಳ್ಳೆ ಆ ಕವಿರತ್ನ ಕಾಳಿದಾಸ ಕಥೆ ಆಯಿತಲ್ಲ. ಹೌದು, ಅಂದು ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನ ಕಾಳಿದಾಸನಾಗಿ ಮಾಡಿದಳು. ಇಂದು ನಿಮ್ಮ ಹೆಂಡತಿಯಾದ ನಾನು ಈ ನಾಡಿನ ರಾಜನಾಗಿ ಮಾಡುತ್ತೇನೆ. ಬನ್ನಿ ವೀರ, ಬನ್ನಿ. ಈ ಮಾತು ಸತ್ಯವೇ? ನಾನಿದನ್ನು ನಂಬಲೇ? ನನ್ನ ಆನೆ, ನಿಮ್ಮ ಆನೆ, ಈ ಒಣ ದೇವತೆ ಮೇಲಾನೆಗೂ ಸತ್ಯ ಸತ್ಯ ಸತ್ಯ. ಹಾಗಾದರೆ
ಮದುವೆ ಮಾತ್ರ ನಮ್ಮ ಅಣ್ಣನನ್ನು ಕೇಳೇ ಆಗೋದು. ಆಯ್ತು ಬೀರ, ನನ್ನ ಮನಸ್ಸಿನ ಶೂರ. ಬನ್ನಿ, ಇದೇ ಸಂತೋಷದಲ್ಲಿ ನಾವು ಪ್ರೇಮ ಗೀತೆ ಹಾಡೋಣ. ನಿಮ್ಮ ಮನೆ ತನಕ ಕಳಿಸಿ ಬರುತ್ತೇನೆ. ಬನ್ನಿ ಬೀರ, ಹೋಗೋಣ. ನನ್ನ ಹರಿದ